ಹಾಯ್ ನಮಸ್ತೆ ಫ್ರೆಂಡ್ಸ್. ಇವತ್ತು ನಾವು ಈ ಒಂದು ವಿಡಿಯೋದಲ್ಲಿ ಪಿ ಸಿನ ಬಜೆಟ್ ಸೆಗ್ಮೆಂಟ್ನಲ್ಲಿ ಯಾವ ರೀತಿ ಬಿಲ್ಡ್ ಮಾಡೋದು ಅನ್ನೋದ್ರ ಬಗ್ಗೆ ನಾನು ಈ ವಿಡಿಯೋದಲ್ಲಿ ಮಾತಾಡ್ತೀನಿ. ಏನಂತ ಹೇಳಿದರೆ, ಕನ್ನಡದಲ್ಲಿ ಕೆಲವೇ ಪ್ರಯತ್ನಗಳು ಆಗಿಲ್ಲ ಅಂತ ಹೇಳಲ್ಲ ನಾನು. ದಿನದಿಂದ ದಿನಕ್ಕೆ ಫೀಚರ್ಸ್ ಅಪ್ಡೇಟ್ ಆಗ್ತಾ ಇರುತ್ತೆ. ಆದ್ದರಿಂದ ಈಗೇನು ಬದಲಾವಣೆಗಳಾಗಿವೆ, ನಾವು ಯಾವ ರೀತಿ ಯಾವ ಬಜೆಟ್ನಲ್ಲಿ ಪಿ ಸಿನ ಬಿಲ್ಡ್ ಮಾಡ್ಬೋದು, ಅಂದರೆ ಸಿಸ್ಟಮ್ನ ಬಿಲ್ಡ್ ಮಾಡ್ಬೋದು, ಹಿಂದೆ ನೋಡ್ತಿರುವಂಥದ್ದು ಇದನ್ನು ಯಾವ ರೀತಿ ಅಪ್ಗ್ರೇಡ್ ಮಾಡ್ಬೋದು ಅಥವಾ ಹೊಸ ಪಿ ಸಿನ ಯಾವ ರೀತಿ ಬಿಲ್ಡ್ ಮಾಡ್ಬೋದು ಅನ್ನೋದ್ರ ಬಗ್ಗೆ ನಾನು ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಈಗ ಒಂದು ಪಿ ಸಿನ ಬಿಲ್ಡ್ ಮಾಡಬೇಕು ಅಂತ ಹೇಳಿದರೆ ಮೇಯ್ನಾಗಿ ನಮಗೆ ಬೇಕಾಗಿರುವಂಥದ್ದು ಪಿ ಸಿನ ಹಾರ್ಟ್ ಆ್ಯಂಡ್ ಮೈಂಡ್ ಎರಡು ಅಂತ ಹೇಳ್ತಾರೆ. ಹಾರ್ಟ್ ಆ್ಯಂಡ್ ಮೈಂಡ್ ಅಂತ ಹೇಳ್ತಾರೆ. ಮೇಯ್ನಾಗಿ ಪ್ರೊಸೆಸರ್ ಅಂತ ಹೇಳ್ಬೋದು. ಪ್ರೊಸೆಸರ್ನ ನಾವು ಬಜೆಟ್ನಲ್ಲಿ ಯಾವ ಪ್ರೊಸೆಸರ್ನ ಆಯ್ಕೆ ಮಾಡ್ಕೋಬೇಕು ಅನ್ನೋದೇ ದೊಡ್ಡ ತೆಲ್ಲವಾಗಿದೆ. ಏನಂತ ಹೇಳಿದರೆ, ಸುಮಾರಿವೆ ನಿಮ್ಮ ಅವಶ್ಯಕತೆಗೆ ತಕ್ಕಂತೆ ನೀವು ಪ್ರೊಸೆಸರ್ನ ಬೈ ಮಾಡಿ ಅಂತ ಹೇಳ್ತೀನಿ. ಕೆಲವೊಂದು ಉದಾಹರಣೆಗಳನ್ನು ನಿಮಗೆ ಇಲ್ಲಿ ಕೊಡ್ತೀನಿ. ಏನಂತ ಹೇಳಿದರೆ, ನೀವೇನಾದರೂ ಬರೀ ಗೇಮಿಂಗ್ನ ಇಷ್ಟಪಡೋರು ಅಥವಾ ನಾನು ಬರೀ ಗೇಮಿಂಗ್ನ ಮಾತ್ರ ನನ್ನ ಸಿ ಪಿ ಯುನಲ್ಲಿ ನನ್ನ ಸಿಸ್ಟಮ್ನಲ್ಲಿ ನಾನು ಇಷ್ಟಪಡೋದು, ಅದನ್ನೇ ಜಾಸ್ತಿ ಗೇಮ್ ಮಾಡೋದು ನನಗೆ ಅಂಥದ್ದೇ ಪ್ರೊಸೆಸರ್ ಬೇಕು ಅಂತ ಹೇಳಿದರೆ ರೈಸನ್ ಕಂಪ್ನಿಯ ರೈಸನ್ 5 3500 ಈ ಪ್ರೊಸೆಸರ್ ನಿಮಗೆ ಸುಮಾರು 10-10,500 ರೂಪಾಯಿ ಆಗುತ್ತೆ. ಅಮೆಝಾನಲ್ಲಿ ಕೂಡ ಆಫ್ಲೈನಲ್ಲಿ ಇನ್ನೂ ಕಡಿಮೆ ಆಗ್ಬೋದು. ಅಪ್ಪ ಅಂತ ಹೇಳಿದರೆ ಇನ್ನೂ ಕಡಿಮೆ ಮಾಡ್ತಾರೆ ಅಂತ ಹೇಳ್ತೀನಿ. ನೀವು ಆಫ್ಲೈನಲ್ಲಿ ಜಾಸ್ತಿ ಆಫ್ಲೈನಲ್ಲೇ ಬೈ ಮಾಡಿ ಅಂತ ಹೇಳ್ತೀನಿ. ನಿಮಗೆ ಒಂದು ಟಿಪ್ಸ್ ಅಂತ ತಿಳ್ಕೊಳ್ಳಿ. ಆನ್ಲೈನಲ್ಲಿ ಜಾಸ್ತಿ ಬೈ ಮಾಡೋಕ್ಕೆ ಹೋಗ್ಬೇಡಿ. ನೀವೇನಾದರೂ ನಿಮ್ಮಲ್ಲಿ ಅನುಕೂಲ ಇಲ್ಲ, ಆ ರೀತಿ ನಮಗೆ ಇಷ್ಟ ಇಲ್ಲ, ಆನ್ಲೈನಲ್ಲೇ ಬೈ ಮಾಡ್ತೀವಿ ಪರವಾಗಿಲ್ಲ ಅಂತ ಹೇಳಿದರೆ ಬೈ ಮಾಡ್ಬೋದು. ನೀವು ಲಿಂಕ್ನ ಕೂಡ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ ನಾನು. ರೈಸನ್ 5 3500 ನೀವೇನಾದರೂ ಗೇಮಿಂಗ್ನ ಇಷ್ಟಪಡೋರಾಗಿದ್ದರೆ. ನಾನು ಇನ್ನೊಂದು ಥರದ ಕ್ಯಾಟಗರಿ ಜನ ಬರ್ತಾರೆ. ನಾನು ವಿಡಿಯೋ ಎಡಿಟಿಂಗ್ನೂ ಮಾಡ್ತೀನಿ, ಸ್ಟ್ರೀಮಿಂಗ್ನೂ ಮಾಡ್ತೀವಿ, ಪ್ರೊಡಕ್ಟಿವಿಟಿನೂ ಮಾಡ್ತೀವಿ, ನಂತರ ಗೇಮಿಂಗ್ನೂ ಸ್ವಲ್ಪ ಗೇಮಿಂಗ್ನೂ ಆಡ್ತೀವಿ. ಆ ರೀತಿಯಾದಂಥ ಬಜೆಟ್ ಪಿ ಸಿನ ತಿಳಿಸ್ಕೊಡೋದಕ್ಕೆ ಹೊರಟಿರೋದು ನಾನು. ಅಂಥವ್ರಿಗೆ ಇಲ್ಲ, ನಾನು ಸ್ವಲ್ಪ ಗೇಮಿಂಗ್ನೂ ಆಡ್ತೀನಿ, ವಿಡಿಯೋ ಎಡಿಟಿಂಗ್ನೂ ಮಾಡ್ತೀನಿ, ಅಂಥದ್ದೇ ಪ್ರೊಸೆಸರ್ ಬೇಕು ನನಗೆ ಅಂತ ಹೇಳಿದರೆ ರೈಸನ್ ಕಂಪ್ನಿಯ ಬೆಸ್ಟ್ ಪ್ರೊಸೆಸರ್ ಅಂತೇಳಿ ರೈಸನ್ 5 2600. ತುಂಬ ಓಲ್ಡ್ ಪ್ರೊಸೆಸರ್ ಅಂತ ಅಲ್ಲ, ಸ್ವಲ್ಪ ಓಲ್ಡ್ ಪ್ರೊಸೆಸರೇ, ಆದರೆ ಇವತ್ತಿಗೂ ಕೂಡ ಎಲ್ಲ ಫೀಚರ್ಸ್ಗಳಿಗೂ ಸಪೋರ್ಟ್ ಮಾಡುತ್ತೆ. 4K 2K 1080p 60 FPS 30 FPS ಎಲ್ಲವೂ ಕೂಡ ಸಪೋರ್ಟ್ ಮಾಡುತ್ತೆ. ವಿಡಿಯೋ ಎಡಿಟಿಂಗ್ ಆಗಿರ್ಬೋದು, ಸ್ಟ್ರೀಮಿಂಗ್ ಆಗಿರ್ಬೋದು, ಗೇಮಿಂಗು ಆಗಿರ್ಬೋದು, ಪ್ರೊಡಕ್ಟಿವಿಟಿಗೆ ಆಗಿರ್ಬೋದು, ಪ್ರತಿಯೊಂದಕ್ಕೂ ಕೂಡ ಸಪೋರ್ಟ್ ಮಾಡುತ್ತೆ ಈ ಪ್ರೊಸೆಸರ್. ಈ ಪ್ರೊಸೆಸರ್ ನಿಮಗೆ 6 ಕೋರ್ ಮತ್ತು 12 ಥ್ರೆಡ್ಸ್ ಇದರಲ್ಲಿ ನಿಮಗೆ ಸಿಗುತ್ತೆ. ಅಂದರೆ 6 ಕೋರ್ 12 ಥ್ರೆಡ್ಸ್ ಅಂತ ಹೇಳಿದರೆ ತುಂಬಾ ಫಾಸ್ಟ್ ಅಂತ ಹೇಳ್ಬೋದು. ನಿಮಗೆ ರೈಸನ್ 5 3500 ಏನು ಬರೀ ಗೇಮಿಂಗ್ ಪ್ರೊಸೆಸರ್ನ ಹೇಳಿದೆ, ಅದರಲ್ಲಿ ನಿಮಗೆ 4 ಕೋರ್ 8 ಥ್ರೆಡ್ ಸಿಗುತ್ತೆ. ಇದರಲ್ಲಿ ಹಾಗಲ್ಲ, 6 ಕೋರ್ 12 ಥ್ರೆಡ್ ಸಿಗುತ್ತೆ ನಿಮಗೆ. ಇಲ್ಲಿ ನಿಮಗೆ ಒಂದು ಕೈಯಿಂದ ಮಾಡುವಂಥ ಕೆಲಸನ 12 ಕೈನ ಕೊಟ್ಟರೆ ಯಾವ ರೀತಿ ಫಾಸ್ಟಾಗಿ ಮಾಡ್ತೀರಾ ನೀವು, ಆ ರೀತಿಯಾಗಿ ಫಾಸ್ಟಾಗಿ ವರ್ಕ್ ಮಾಡ್ಬೋದು. ನೀವು ಸ್ಟ್ರೀಮಿಂಗ್ನ ಮಾಡ್ಬೋದು, ವಿಡಿಯೋ ಎಡಿಟಿಂಗ್ ಮಾಡ್ಬೋದು, ಫೋಟೋಶಾಪ್ ಮಾಡ್ಬೋದು, ಮದುವೆ ವಿಡಿಯೋ ಫೋಟೋ ಅಥವಾ ಈ ರೀತಿಯಾಗಿ ಟಾಸ್ಕ್ಗಳನ್ನ ಎಷ್ಟು ಕೊಟ್ಟರು ನೀವು ನಿಮ್ಮ ಪ್ರೊಸೆಸರ್ಗೆ ಸಿಸ್ಟಮ್ಗೆ ಯಾವುದೇ ರೀತಿಯಾಗಿ ತೊಂದರೆ ಆಗದೇ ಲ್ಯಾಗ್ ಆಗದೇ ಆರಾಮಾಗಿ ವರ್ಕ್ ಮಾಡ್ಬೋದು ಅಂತ ಹೇಳ್ತೀನಿ. ಈ ಪ್ರೊಸೆಸರ್ ನಿಮಗೆ ಬೇಸ್ ಕ್ಲಾಕ್ ಏನು ಬರುತ್ತೆ 3.4 ಬೇಸ್ ಕ್ಲಾಕ್ ಸಿಗುತ್ತೆ. ಹಾಗೆಯೇ 3.9 GHz ನಿಮಗೆ ಬೂಸ್ಟ್ ಕ್ಲಾಕ್ ಸಿಗುತ್ತೆ ಅಂತ ಹೇಳ್ತೀನಿ. ಹಾಗೆಯೇ ಈ ಪ್ರೊಸೆಸರ್ನಲ್ಲಿ ನಿಮಗೆ 19 MB ಮೆಮೊರಿ ಕ್ಯಾಚ್ ನೋಡೋದಕ್ಕೆ ಸಿಗುತ್ತೆ ಅಂತ ಹೇಳ್ತೀನಿ. 2933 ಸಿಸ್ಟಮ್ ಮೆಮೊರಿನ ನೋಡಲಿಕ್ಕೆ ಸಿಗುತ್ತೆ ಈ ಪ್ರೊಸೆಸರ್ನಲ್ಲಿ. ಹಾಗೆ DDR4 ರ್ಯಾಮ್ನ ಸಪೋರ್ಟ್ ಮಾಡುತ್ತೆ ಈ ಪ್ರೊಸೆಸರ್ ಅಂತ ಹೇಳ್ತೀನಿ. ಜೊತೆಗೇ 2 ಚಾನಲ್ನ ಸಪೋರ್ಟ್ ಮಾಡುತ್ತೆ. ಹಾಗೆಯೇ AM4 ಮದರ್ ಬೋರ್ಡ್ನ ಸಪೋರ್ಟ್ ಮಾಡುತ್ತೆ. ಹಾಗೆಯೇ ಕಾಂಪಿಟಬಿಲಿಟಿ ಆಗಿ ತೊಗೊಂಡ್ರೆ AMDಯ 300 400 500 ಆ ಸೀರಿಯಲ್ ಚೀಪೆಸ್ಟ್ ಬೇಸ್ಡ್ ಮದರ್ ಬೋರ್ಡ್ ಕಾಂಪಿಟೇಬಲ್ ಆಗಿ ಸಿಗುತ್ತೆ. ಇನ್ನು ಗ್ರಾಫಿಕ್ ಕಾರ್ಡ್ನ ಸಪ್ರೇಟಾಗಿ ಬೈ ಮಾಡಬೇಕಾಗುತ್ತೆ. ಹಾಗೆಯೇ 3 ವರ್ಷ ವಾರಂಟಿ ಇರುತ್ತೆ ಅಂತ ಹೇಳ್ತೇನೆ. 19 MB ಈ ಕ್ಯಾಚ್ ನಿಮಗೆ ಇದರಲ್ಲಿ ನೋಡಲಿಕ್ಕೆ ಸಿಗುತ್ತೆ ಅಂತ ಹೇಳಿದರೆ ಅದರ ಅರ್ಥ ನೀವೇನಾದರೂ ವರ್ಕ್ ಮಾಡುವಾಗ ಇಲ್ಲಿ ಕ್ಯಾಚ್ ಮೆಮೊರಿ ಭಾಳ ಇಂಪಾರ್ಟೆಂಟ್ ಅಂತ ಹೇಳ್ತೀನಿ. ಅಂದರೆ ನೀವು ವರ್ಕ್ ಮಾಡುವಾಗ ಕೆಲವೊಂದು ಟಾಸ್ಕ್ಗಳು ಕೊಟ್ಟಿರ್ತೀರ, ನೀವು ಒಂದರಲ್ಲಿ ವಿಡಿಯೋ ಎಡಿಟಿಂಗ್ ಮಾಡ್ತೀರಾ, ಒಂದರಲ್ಲಿ ಫೋಟೋಶಾಪಿಂಗ್ ಮಾಡ್ತಿರ್ತೀರ, ಒಂದರಲ್ಲಿ ಸ್ಟ್ರೀಮಿಂಗ್ ಮಾಡ್ತಿರ್ತೀರ. ಟಾಸ್ಕ್ಗಳು ಹಲವಾರು ಇರ್ತವೆ.
ಅಲ್ಲಿ ಮೆಮೊರಿ ಕ್ಯಾಚಿ ಹೇಳ್ತೀನಿ ನಾನು, 19 MB ಮೆಮೊರಿ ಕ್ಯಾಚ್ ಇರುತ್ತೆ ಈ ಪ್ರೊಸೆಸರ್ಗೆ. ಕ್ಯಾಚಿ ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಕೆಲವೊಂದು ಏನಾಗ್ತವೆ ಅಂತ ಹೇಳಿದ್ರೆ ಮೆಮೊರಿ ಕ್ಯಾಚ್ ಕಡಿಮೆ ಇರುವಂಥವು ಕೆಲವೊಂದು ಟಾಸ್ಕ್ ಕ್ಲೋಸ್ ಆಗಿಬಿಟ್ಟಿರ್ತವೆ ತಂತಾನೆ. ಆದರೆ ಮೆಮೊರಿ ಕ್ಯಾಚ್ ಜಾಸ್ತಿ ಇರೋದ್ರಿಂದ ಏನಾಗುತ್ತೆ, ಟಾಸ್ಕ್ಗಳು ಹಾಗೇ ಇರ್ತವೆ. ನೀವು ಓಪನ್ ಮಾಡಿದರೆ ಅದು ರನ್ ಆಗ್ತಾ ಇರುತ್ತೆ. ಬ್ಯಾಕ್ಗ್ರೌಂಡ್ ನಿಮಗೆ ವರ್ಕ್ ಈಸಿ ಆಗ್ತದೆ, ಸಪೋರ್ಟ್ ಮಾಡುತ್ತೆ ಫಾಸ್ಟಾಗಿ, ಸ್ಪೀಡಾಗಿ. ಅದಕ್ಕೋಸ್ಕರ AMD ಕಂಪ್ನಿಯ Ryzen 5 2600 ಪ್ರೊಸೆಸರ್ ಎಲ್ಲದಕ್ಕೂ ದಿ ಬೆಸ್ಟ್ ಅಂತ ಹೇಳಿ. ನೆಕ್ಸ್ಟ್ ನಾವಿಲ್ಲಿ ಎರಡನೇದಾಗಿ PC ನ ಬಿಲ್ಡ್ ಮಾಡಬೇಕು ಅಂತ ಹೇಳಿದರೆ ಮದರ್ ಬೋರ್ಡ್ ವೆರಿ ಇಂಪಾರ್ಟೆಂಟ್ ಅಂತ ಹೇಳ್ತೀನಿ. ಮದರ್ ಬೋರ್ಡ್ ನಾವಿಲ್ಲಿ MSI ಕಂಪ್ನಿಯ 450 AMD ಕಂಪ್ನಿದೆ. ಇದು MSI B450 ಮದರ್ ಬೋರ್ಡ್ನ ಆಯ್ಕೆ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಇದರಲ್ಲಿ ನಿಮಗೆ 4 ಟೈಪ್ ರ್ಯಾಮ್ ಸ್ಲಾಟ್ನ ಕೊಡಲಾಗಿದೆ. ನೀವು ಆ 8 GB ರ್ಯಾಮ್ನ 4 ರ್ಯಾಮ್ ಸ್ಲಾಟ್ನ ಇದರಲ್ಲಿ ಫಿಕ್ಸ್ ಮಾಡ್ಬೋದು. ಜೊತೆಗೇ ಇಲ್ಲ 16 GB ಸೆಟ್ ಮಾಡಬೇಕು ಅಂತ ಹೇಳಿದ್ರೆ ನೀವು ಅಪ್ಗ್ರೇಡ್ ಮಾಡೋದಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳ್ತೀನಿ. ಅದಕ್ಕೋಸ್ಕರ 4 ರ್ಯಾಮ್ ಸ್ಲಾಟ್ ಇರುವಂಥ ಮದರ್ ಬೋರ್ಡ್ನ ಆಯ್ಕೆ ಮಾಡಿಕೊಂಡಿದ್ದೀನಿ ನಾನು. ಇದು ತುಂಬ ಒಳ್ಳೆಯ ಮದರ್ ಬೋರ್ಡ್ ಅಂತ ಹೇಳ್ಬೋದು. ಫ್ಯೂಚರ್ಗೂ ಕೂಡ ನೀವು ಸ್ವಲ್ಪ ಓವರ್ ಕ್ಲಾಕ್ ಮಾಡ್ತೀನಿ ಅಂತ ಹೇಳಿದರೆ ಮಾಡ್ಬೋದು. ನೀವು ಇದರಲ್ಲಿ ಅಪ್ಗ್ರೇಡ್ ಆಗುವಂಥ ಫೀಚರ್ಗಳನ್ನು ಸಪೋರ್ಟ್ ಮಾಡುತ್ತೆ ಈ ಮದರ್ ಬೋರ್ಡು. ಆದ್ದರಿಂದ ಆಯ್ಕೆ ಮಾಡ್ಕೊಂಡಿದ್ದೀನಿ. ಇದರ ಪ್ರೈಸ್ ನಿಮಗೆ 6,500 ಅಥವಾ 7,000 ಅಪ್ ಆ್ಯಂಡ್ ಡೌನ್ ಆಗ್ತಾ ಇರುತ್ತೆ. ಇದು ಅಮೆಝಾನಲ್ಲಿ ಲಿಂಕ್ನ ಡಿಸ್ಕ್ರಿಪ್ಷನ್ಗೆ ಕೊಟ್ಟಿರ್ತೀನಿ ನಾನು. ಲಾಕ್ಡೌನ್ ಇರೋದ್ರಿಂದ ಸರಿಯಾಗಿ ಪ್ರೈಸ್ ಟ್ಯಾಗ್ ಮಾಡ್ತಾ ಇಲ್ಲ ಈಗ. ಅದಕ್ಕೋಸ್ಕರ 7,000 ಒಳಗೆ ಇರುತ್ತೆ ಇದು ನಿಮಗೆ. ಒಟ್ಟಿನಲ್ಲಿ ನಿಮಗೆ 7,000 ಮದರ್ ಬೋರ್ಡ್ ಆಗುತ್ತೆ. ಪ್ರೈಸ್ ಹೆಚ್ಚು ಕಡಿಮೆ ಆಗ್ತಾ ಇರುತ್ತೆ. ಚಿಂತೆ ಮಾಡೋಕ್ಕೆ ಹೋಗ್ಬೇಡಿ. ಲಾಕ್ಡೌನ್ ಮುಗಿದ ತಕ್ಷಣ ಒಂದೊಳ್ಳೆ ಪ್ರೈಸ್ನ ಅಪ್ಗ್ರೇಡ್ ಟ್ಯಾಗ್ನ ಮಾಡ್ತಾರೆ ಅಂತ ಹೇಳ್ತೀನಿ ಅಮೆಝಾನಲ್ಲಿ. ಅಂದಾಗೆ ನಿಮಗೆ ಪ್ರೊಸೆಸರ್ನ ಪ್ರೈಸ್ ಬಗ್ಗೆ ತಿಳಿಸ್ಕೊಳ್ಳಿಲ್ಲ. ಪ್ರೊಸೆಸರ್ ನಿಮಗೆ AMD Ryzen 2600 ನಾ ತಿಳಿಸಿರುವಂಥ ಪ್ರೊಸೆಸರ್, ಅದರ ಪ್ರೈಸ್ ನಿಮಗೆ 11,500 ಆಗುತ್ತೆ. ಆಫ್ಲೈನಲ್ಲಿ ಬೈ ಮಾಡಿ ಅಂತ ಹೇಳ್ತೀನಿ ನಿಮಗೆ. ಮತ್ತೆ ಹೇಳೋದು ಅದೇ ವಿಚಾರವಾಗಿ ಏನಂತ ಹೇಳಿದ್ರೆ, ಆಫ್ಲೈನಲ್ಲಿ ನೀವು ಬೈ ಮಾಡಿದರೆ ಸುಮಾರು 10,000-10,500 ಸಿಗ್ಬೋದು. ನೀವು ಬಾರ್ಗೇನ್ ಮಾಡೋದ್ರಲ್ಲಿ ಎಕ್ಸ್ಪರ್ಟ್ ಅಂತ ಹೇಳಿದರೆ 10,000-10,500 ಸಿಗ್ಬೋದು ನೀವು. ಪ್ರೆಸೆಂಟ್ ಅಮೆಝಾನಲ್ಲಿ 11,900 ಈ ರೀತಿ 12,000 ಹತ್ತತ್ರ ಇದೆ. ಅದಕ್ಕೆ ಪ್ರೈಸ್ ಟ್ಯಾಗ್ ಕರೆಕ್ಟಾಗಿಲ್ಲ. ಅದಕ್ಕೋಸ್ಕರ 12,000ವರೆಗೂ ಇದೆ. ಈಗ ಡೌನ್ ಆಗುತ್ತೆ, ಕರೆಕ್ಟ್ ಪ್ರೈಸ್ ಟ್ಯಾಗ್ ಮಾಡ್ತಾರೆ ಅಂತ ಹೇಳಿದರೆ ಆ್ಯಕ್ಚುಲ್ ಎಕ್ಸಾಕ್ಟ್ ಪ್ರೈಸ್ ಆನ್ಲೈನಲ್ಲಿ 11,500 ಇದೆ ಅಂತ ಹೇಳ್ತೀನಿ. ಮದರ್ ಬೋರ್ಡ್ ನಿಮಗೆ 6,500-7,000ವರೆಗೆ ಸಿಗುತ್ತೆ ಅಂತ ಹೇಳ್ತೀನಿ. ಬನ್ನಿ ನೆಕ್ಸ್ಟ್ ವೆರಿ ಇಂಪಾರ್ಟೆಂಟ್ ಅಂತ ಹೇಳಿದರೆ ಗ್ರಾಫಿಕ್ ಕಾರ್ಡ್ ಅಂತ ಹೇಳ್ತೀನಿ. ಒಂದು ಒಳ್ಳೆ ಬಜೆಟ್ PC ಬಿಲ್ಡ್ ಮಾಡಬೇಕಾದ್ರೆ ಗ್ರಾಫಿಕ್ ಕಾರ್ಡ್ ವೆರಿ ಇಂಪಾರ್ಟೆಂಟ್ ಅಂತ ಹೇಳ್ತೀನಿ. ಗ್ರಾಫಿಕ್ ಕಾರ್ಡ್ನ ನಾವು ಇದರಲ್ಲಿ ಯಾವುದನ್ನು ಆಯ್ಕೆ ಮಾಡ್ಕೊಂಡಿದ್ದೀವಿ ಅಂತ ಹೇಳಿದರೆ, ಫಸ್ಟ್ ತಲೆಯಲ್ಲಿ ಬರುವಂಥದ್ದು ಜೋಟೆಕ್ ಕಂಪ್ನಿಯಿಂದ GeForce GTX 1050 Ti ಎಡಿಷನ್ ಅಂತ ಹೇಳ್ತೀನಿ. ಇದು 4 GB ಗ್ರಾಫಿಕ್ ಕಾರ್ಡ್ ನಿಮಗೆ. ಇದು ಒಳ್ಳೆ ಗ್ರಾಫಿಕ್ ಕಾರ್ಡು ಕೂಡ. ನಿಮ್ಮದು ಬಜೆಟ್ ತುಂಬ ಟೈಟ್ ಆಗಿದೆ, ನಾನು ಸ್ವಲ್ಪ ಕಡಿಮೆ ಬಜೆಟಲ್ಲೇ PC ನ ಬಿಲ್ಡ್ ಮಾಡಬೇಕು ಅಂತ ಹೇಳಿದರೆ ಒಂದೊಳ್ಳೆ ಗ್ರಾಫಿಕ್ ಕಾರ್ಡ್ ಅಂತ ಹೇಳ್ಬೋದು. ತುಂಬ ಒಳ್ಳೆ ಗ್ರಾಫಿಕ್ ಕಾರ್ಡ್ ಇದು. ಈಗ ಬರುವಂಥ ಎಲ್ಲ ಲೇಟೆಸ್ಟ್ ಗೇಮ್ಗಳು ಏನು ಬರ್ತವೆ ಎಲ್ಲವುಗಳು ಸ್ಮೂತಾಗಿ ಲ್ಯಾಗ್ ಆಗದೇ ಸ್ಮೂತಾಗಿ ರನ್ ಆಗುತ್ತೆ ಅಂತ ಹೇಳ್ಬೋದು. ಈವನ್ ವಿಡಿಯೋ ಎಡಿಟಿಂಗ್ ಆ್ಯಂಡ್ ಫೋಟೋಶಾಪಿಂಗ್ ಪ್ರೊಡಕ್ಟಿವಿಟಿ ಎಲ್ಲವನ್ನೂ ಆರ್ಕಿಟೆಕ್ಚರ್ 3D ವರ್ಕಿಂಗ್ ಎಲ್ಲದೂ ಕೂಡ ಸಪೋರ್ಟ್ ಮಾಡುತ್ತೆ ಅಂತ ಹೇಳ್ತೀನಿ. ಗ್ರಾಫಿಕ್ ಕಾರ್ಡ್ ಈಸ್ ವೆರಿ ಇಂಪಾರ್ಟೆಂಟ್. ಇದು ಬಜೆಟ್ನಲ್ಲಿ ಒಳ್ಳೆ ಚಾಯ್ಸೇಬಲ್ ಅಂತ ಹೇಳ್ತೀನಿ. ಸ್ವಲ್ಪ ನೀವು ಅಪ್ಗ್ರೇಡ್ ಮಾಡಿ ಇನ್ನೊಂದು 2,000 ಒಂದು 3,000 ಹಾಕ್ತೀನಿ ಅಂತ ಹೇಳಿದರೆ ಇದೇ ಕಂಪ್ನಿಯ ಜೊಟೆಕ್ ಕಂಪ್ನಿಯ 1050 ಏನು ಬರುತ್ತೆ, 1050 Ti ನಿಮಗೆ ಅದರ ಅಪ್ಗ್ರೇಡ್ ವರ್ಷನ್ 1060 ಬರುತ್ತೆ. ಈ ಗ್ರಾಫಿಕ್ ಕಾರ್ಡ್ ನಿಮಗೆ 13-14ರಿಂದ ಸ್ವಲ್ಪ ಒಂದು 2-3,000 ಜಾಸ್ತಿ ಆಗುತ್ತೆ. ಆದರೆ ಇದರಲ್ಲಿ ನೀವು 4Kವರೆಗೂ ಲ್ಯಾಗ್ ಆಗದೇ ಇದಕ್ಕಿಂತ ಜಾಸ್ತಿ ಸ್ಮೂತಾಗಿ ರನ್ ಮಾಡ್ಬೋದು ನಿಮ್ಮ ಟಾಸ್ಕ್ ಆಗಲಿ ಅಥವಾ ವರ್ಕ್ ಆಗಲಿ ಅಂತ ಹೇಳ್ತೀನಿ. ಅಂದರೆ ಅಷ್ಟು ಚೆನ್ನಾಗಿದೆ ಆ ಗ್ರಾಫಿಕ್ ಕಾರ್ಡ್ ಅಂತ ಹೇಳ್ತೀನಿ. ಸ್ವಲ್ಪ ಬಜೆಟ್ ಪರವಾಗಿಲ್ಲ, ಮುಂದೆ ಹೋಗ್ಬೋದು ನಾನು ಅಂತ ಹೇಳಿದರೆ ಆ ಗ್ರಾಫಿಕ್ ಕಾರ್ಡನ್ನ ಬೈ ಮಾಡೋದಕ್ಕೆ ಹೋಗಿ ಅಂತ ಹೇಳ್ತೀನಿ. ಒಳ್ಳೆ ಗ್ರಾಫಿಕ್ ಕಾರ್ಡ್ ಅದು. ಎರಡನ್ನೂ ಕೂಡ ನಾನು ಡಿಸ್ಕ್ರಿಪ್ಷನ್ ಲಿಂಕಲ್ಲೇ ಹಾಕಿರ್ತೀನಿ. ನೀವು ಬೈ ಮಾಡಬೇಕು ಅಂತ ಹೇಳಿದರೆ ಪ್ರೈಸು ಸರಿಯಾಗಿಲ್ಲ, ಪದೇ ಅದನ್ನ ಹೇಳ್ತೇನೆ ನಾನು, ಸಾರಿ. ಕೊರೋನಾ ಎಫೆಕ್ಟ್ ಇರೋದ್ರಿಂದ ಪ್ರೈಸ್ ಕರೆಕ್ಟಾಗಿ ಎಕ್ಸಾಕ್ಟಾಗಿ ಕೊಟ್ಟಿಲ್ಲ. ಆ ಗ್ರಾಫಿಕ್ ಕಾರ್ಡನ್ನ ಬೈ ಮಾಡ್ಬೋದು ನೀವು. ಎರಡನ್ನೂ ಕೂಡ ನಾನು ಹಾಕ್ತೀನಿ. ಹಾಗೆಯೇ ನಮಗೆ ನೆಕ್ಸ್ಟ್ ವೆರಿ ಇಂಪಾರ್ಟೆಂಟ್ ಏನಂತ ಹೇಳಿದರೆ ಅಲ್ಲಿ ನೆಕ್ಸ್ಟ್ SMPS ಬಗ್ಗೆ ಮಾತಾಡೋಣ.
SMP ಈಸ್ ವೆರಿ ಇಂಪಾರ್ಟೆಂಟ್. ಪವರ್ ಸಪ್ಲೈನ ಮಾಡೋದು ನಿಮ್ಮ ಎಲ್ಲ ಯೂನಿಟ್ಗೆ ಪವರ್ ಸಪ್ಲೈ ಆಗೋದು SMP ಇಂದಾನೆ, ಅಂದರೆ ಪವರ್ ಸಪ್ಲೈ ಮಾಡೋದು ಅದೇನೆ. ಆದ್ದರಿಂದ ನಾವು Ryzen 5 2600 ಪ್ರೊಸೆಸರ್ಗೆ 450 ವ್ಯಾಟ್ SMP ಸಫಿಷಿಯೆಂಟ್ ಅಂತ ಹೇಳ್ತೀನಿ. ನೀವು ಫ್ಯೂಚರಲ್ಲಿ ಏನಾದರೂ ನಿಮ್ಮ ಸಿಸ್ಟಮ್ನ ಇನ್ನೂ ಅಪ್ಗ್ರೇಡ್ ಮಾಡಬೇಕು, ನಾನು ಜಾಸ್ತಿ ಓವರ್ ಕ್ಲಾಕ್ ಮಾಡಬೇಕು ಅಂತ ಅನ್ನೋ ವಿಚಾರ ಏನಾದರೂ ಇದ್ದರೆ ನೀವು 550 ವ್ಯಾಟ್ನ ಪರ್ಚೇಸ್ ಮಾಡ್ಬೋದು. ನಾನು ಇದರಲ್ಲಿ 450 ವ್ಯಾಟ್ ಸಫಿಷಿಯೆಂಟ್ ಅಂತ ಹೇಳ್ತೀನಿ, ಯಾಕಂದರೆ ನಾವು ಬಿಲ್ಡ್ ಮಾಡ್ತಿರುವಂಥದ್ದು ಬಜೆಟ್ PC ಅಂತ ಹೇಳ್ತೀನಿ. ಆದ್ದರಿಂದ 450 ವ್ಯಾಟ್ ಕೋರ್ಸೇರ್ ಕಂಪ್ನಿಯಿಂದ ಬಜೆಟ್ SMP ಅಂತ ಹೇಳ್ಬೋದು. ಇದು ನಿಮಗೆ 3,000 3,500 ಈ ರೀತಿಯಾಗಿ ಸಿಗುತ್ತೆ. ಒಳ್ಳೆ ಬಜೆಟ್ನಲ್ಲಿ ಸಿಗುತ್ತೆ. 3,099 ರೂಪಾಯಿ ಕೂಡ ಇದೆ, 3,500 ಕೂಡ ಇದೆ. ಹಲವಾರು ರೀತಿಯಲ್ಲಿ ಒಂದು 2 ವೇರಿಯಂಟ್ ಬರುತ್ತೆ ಇದರಲ್ಲಿ. ಅದನ್ನು ಎರಡರಲ್ಲಿ ಯಾವುದಾದ್ರೂ ಆಯ್ಕೆ ಮಾಡ್ಬೋದು. ಎರಡೂ ಕೂಡ ನಾನು ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. 450 ವ್ಯಾಟ್ ಆಗಲಿ 550 ವ್ಯಾಟ್ ಆಗಲಿ. ಕೆಲವೊಂದು ಏನಾಗುತ್ತೆ ಅಂತ ಹೇಳಿದರೆ ಕೊಂಬೋ ಪ್ಯಾಕ್ ಬರ್ತದೆ, ಅಂದರೆ ಕ್ಯಾಬಿನೆಟು ಕೂಡ ಸಿಗ್ತದೆ, SMP ಕೂಡ ಸಿಗ್ತದೆ. ನಿಮಗಿಲ್ಲಿ ಸ್ವಲ್ಪ ನಿಮಗೆ ಪ್ರೈಸ್ ಡಿಫ್ರೆನ್ಸ್ ಆಗುತ್ತೆ. ನೀವು ಸಪ್ರೇಟಾಗಿ SMP ಅಥವಾ ಕ್ಯಾಬಿನೆಟ್ ಬೈ ಮಾಡ್ತೀನಿ ಅಂತ ಹೇಳಿದರೆ ನಿಮ್ಮ ಇಷ್ಟ, ಯಾವುದನ್ನಾದರೂ ಆಯ್ಕೆ ಮಾಡ್ಕೋಬೋದು. ಇಲ್ಲಿ ಪ್ರೈಸ್ನ ಡಿಫ್ರೆನ್ಸ್ ಮಾಡಿ ನೋಡಿ. ನೀವು ಕ್ಯಾಬಿನೆಟ್ ತೊಗೊಂಡ್ರೆ ಯಾವ ರೀತಿಯಾಗಿರ್ತದೆ, ಕೇವಲ SMP ತೊಗೊಂಡ್ರೆ ಯಾವ ರೀತಿಯಾಗಿರ್ತದೆ, ಎರಡನ್ನೂ ಕೂಡ ಡಿಫ್ರೆನ್ಸ್ ಮಾಡಿ ನೋಡಿ ಬೈ ಮಾಡಿ ಅಂತ ಹೇಳ್ತೀನಿ. ಕೊಂಬೋ ಪ್ಯಾಕು ಕೂಡ ಸಿಗುತ್ತೆ. ನೀವು ಅಮೆಝಾನಲ್ಲಿ ಸರ್ಚ್ ಮಾಡಿ ನೋಡಿ. ನೀವು ಕ್ಯಾಬಿನೆಟ್ಟು SMP ಎರಡು ಕೊಂಬೋ ಪ್ಯಾಕ್ ಎರಡು ಸೇರಿ ಸಿಗುವಂಥದ್ದು. 550 ವ್ಯಾಟ್ನ ಪ್ರೈಸ್ ನಿಮಗೆ ಅದೇ ಕೋರ್ಸಿಯರ್ ಕಂಪ್ನಿದು ಕೋರ್ಸಿಯರ್ CV550 CV ಸೀರೀಸ್ ಅಂತ ಹೇಳ್ತಾರೆ. ಇದನ್ನು 80+ ಬ್ರೋಂಜ್ ಸರ್ಟಿಫೈಡ್ ಅಂತ ಹೇಳ್ತಾರೆ. 550 ವ್ಯಾಟ್ ಇದು ನಿಮಗೆ 4,895 ರೂಪಾಯಿ ಇದೆ ಪ್ರೆಸೆಂಟ್ ಪ್ರೈಸ್. ನಾನು ವಿಡಿಯೋ ಮಾಡುವಾಗ ನೋಡಿರುವಂಥದ್ದು. ಕೋರ್ಸೇರ್ ಕೂಲರ್ ಮಾಸ್ಟರ್ ರೀತಿಯ ಒಳ್ಳೆ ಬ್ರ್ಯಾಂಡೆಡ್ ಇರೋದ್ರಿಂದ ಸ್ವಲ್ಪ ಪ್ರೈಸ್ ಜಾಸ್ತಿ ಆಗುತ್ತೆ ಅಂತ ಹೇಳ್ತೀನಿ. ಬ್ರ್ಯಾಂಡೆಡ್ನೇ ಯೂಸ್ ಮಾಡಿ ಅಂತ ಹೇಳ್ತೀನಿ. ಯಾಕಂತ ಹೇಳಿದರೆ ನೀವು ಲೋಕಲಾಗಿ ಬೈ ಮಾಡ್ತೀನಿ ಅಂದರೆ ಬೈ ಮಾಡ್ಬೋದು. ಜಿಬ್ರಾನಿಕ್ ಕಂಪ್ನಿದು ನಿಮಗೆ ಈಗ 4,500 ರೂಪಾಯಿ ಹೇಳಿರುವಂಥದ್ದು SMP ನಿಮಗೆ ಲೋಕಲ್ ಮಾರ್ಕೆಟ್ನಲ್ಲಿ ಕೇಳ್ಬೋದು ನೀವು ಶಾಪ್ನವನ್ನ. ಇದಕ್ಕೆ ನಾನು ಈ ರೀತಿಯಾಗಿ ಯೂಸ್ ಮಾಡ್ತಾಯಿದ್ದೀನಿ, ಸಪೋರ್ಟ್ ಆಗುತ್ತಾ ಇದು ಅಂತ ಕೇಳಿ ಜಿಬ್ರಾನಿ ಕಂಪ್ನಿದು ಕೇವಲ 865 875 ರೂಪಾಯಿ ನಿಮಗೆ ಇದೇ ಅಮೆಝಾನಲ್ಲಿ ಸಿಗುತ್ತೆ. ಆದರೆ ಯಾವುದೇ ರೀತಿ ಗ್ಯಾರಂಟಿ ಕೊಡಲ್ಲ ಅವರು. ಸಿಸ್ಟಮ್ ಹಾಳಾಗುತ್ತೆ ಅಂತ ಹೇಳ್ತಾರೆ. ಸುಮಾರು 10 ವರ್ಷ ಆಯಿತು ನಾನು ಈ ಅದೇ SMP ಜಿಬ್ರಾನಿ ಕಂಪ್ನಿಯಿಂದ ಲೋಕಲ್ ಬಹುಶಃ ಹಾಕಿರ್ಬೋದು ಏನೋ, ಅವಾಗ ಅಷ್ಟೊಂದು ಐಡಿಯಾ ಇರಲಿಲ್ಲ ನನಗೆ. ಅದೇ ರನ್ ಆಗ್ತಾಯಿದೆ, ಯಾವುದೇ ರೀತಿ ಪ್ರಾಬ್ಲಮ್ ಆಗಿಲ್ಲ ಅಂತ ಹೇಳ್ತೀನಿ. ಜಿಬ್ರಾನಿ ಕಂಪ್ನಿ ಸ್ವಲ್ಪ ಇಲ್ಲಿ ಇನ್ವೆಸ್ಟ್ ಮಾಡುವಾಗ ನಾವು ಸ್ವಲ್ಪ ಥಿಂಕ್ ಮಾಡಿ ಬಜೆಟ್ನ ವಿಚಾರ ಮಾಡಿ ಕಂಪೋನೆಂಟ್ಸ್ನ ಆಯ್ಕೆ ಮಾಡ್ಕೋಬೇಕಾಗುತ್ತೆ. ಸ್ವಲ್ಪ ಥಿಂಕ್ ಮಾಡಿ ಅಂತ ಹೇಳ್ತೀನಿ. ಎರಡನ್ನೂ ಆಯ್ಕೆ ಮಾಡ್ಕೋಬೋದು ನೀವು. ಇಲ್ಲ ನಮಗೆ ನಡೆಯುತ್ತೆ ಪ್ರೈಸು ಬಜೆಟ್ ಅಂತ ಹೇಳಿದರೆ ಈ ರೀತಿಯಾಗಿ 550 ಅಪ್ಗ್ರೇಡ್ ಮಾಡ್ತೀನಿ ಅಂದರೆ 550 ಹಾಕಿ. ಇಲ್ಲ ನಾನು ಅಪ್ಗ್ರೇಡ್ ಮಾಡಲ್ಲ ಇದೇ ಸಾಕು ಅಂತ 450 ವ್ಯಾಟ್ ಸಫಿಷಿಯೆಂಟ್ ಆಗುತ್ತೆ. Ryzen 5 2600ಗೆ 4K ನೀವು ವಿಡಿಯೋ ಎಡಿಟಿಂಗ್ ಮಾಡೋದಕ್ಕೆ ಅಂತ ಹೇಳ್ತೀನಿ. ನೆಕ್ಸ್ಟ್ ನಾವು PC ಬಿಲ್ಡ್ ಮಾಡೋದಕ್ಕೆ ವೆರಿ ಇಂಪಾರ್ಟೆಂಟ್ ರ್ಯಾಮ್ ಅಂತ ಹೇಳ್ತೀನಿ. ರ್ಯಾಮ್ ಇಲ್ಲಿ ನಿಮ್ಮ ಬಜೆಟ್ ಅಥವಾ ನಿಮ್ಮ ಅನುಕೂಲ ಅಂತ ಹೇಳ್ಬೋದು. ನಾನಿಲ್ಲಿ ಬಜೆಟ್ PC ಬಿಲ್ಡ್ ಮಾಡೋದಕ್ಕೆ ಹೊರಟಿರೋದ್ರಿಂದ ಕೋರ್ಸೇರ್ ಕಂಪ್ನಿಯಿಂದ ವೆನೆಜೆನ್ಸ್ LPX 8GB DDR4 ಸಪೋರ್ಟ್ ಮಾಡುತ್ತೆ. ಇದು 3000 ಬೂಸ್ಟ್ ಕ್ಲಾಕ್ ಅಂತ ಹೇಳ್ಬೋದು. ಆದ್ದರಿಂದ ಇದರ ಪ್ರೈಸ್ ನಿಮಗೆ 3,614 ರೂಪಾಯಿ ಇದೆ ಪ್ರೆಸೆಂಟ್. 8GB ಸ್ಟಿಕ್ನ 2 ಯೂಸ್ ಮಾಡ್ಬೋದು ನೀವು, ಅಂದರೆ 16 GB ಆಗುತ್ತೆ ಅಲ್ಲಿಗೆ. ಇಲ್ಲ ನಾನು ಮುಂದೆ ಅಪ್ಗ್ರೇಡ್ ಓವರ್ ಕ್ಲಾಕ್ ಮಾಡ್ತೀನಿ ಅಂತ ಹೇಳಿದ್ರೆ 8GB ಸಫಿಷಿಯೆಂಟ್ ಆಗುತ್ತೆ, ಲ್ಯಾಗ್ ಆಗಲ್ಲ ಅಂತ ಹೇಳ್ತೀನಿ. ನೀವು ಮಾಮೂಲಿಯಾಗಿ 1080p ಗೇಮ್ ಆಡೋದ್ರಿಂದ ನೀವು 1080p ವಿಡಿಯೋನ ಮಾಡೋರಾಗಿದ್ದರೆ 8GB ಮೋರ್ ದೆನ್ ಸಫಿಷಿಯೆಂಟ್ ಅಂತ ಹೇಳ್ತೀನಿ. ಇಲ್ಲ ನಾ 4Kನಲ್ಲೇ ವಿಡಿಯೋ ಎಡಿಟಿಂಗ್ ಮಾಡೋದು, ಸುಮಾರು ಟಾಸ್ಕ್ಗಳನ್ನ ಯೂಸ್ ಮಾಡ್ತೀನಿ, ಫೋಟೋಶಾಪು ಮಾಡ್ತೀನಿ, ಎಲ್ಲದನ್ನೂ ಮಾಡ್ತೀನಿ, ನನ್ನ ಸಿಸ್ಟಮ್ನಲ್ಲಿ ತುಂಬ ವರ್ಕ್ ಇರುತ್ತೆ ಅಂತ ಹೇಳಿದರೆ 16GB ಮೆಮೊರಿ ಕಾರ್ಡ್ ಸ್ಟಿಕ್ನ 16GB ರ್ಯಾಮ್ ಸ್ಟಿಕ್ನ 2 ಬೈ ಮಾಡಿ. ಅಲ್ಲಿಗೆ 32GB ಆಗುತ್ತೆ. ತುಂಬ ಬೇಕು ರ್ಯಾಮ್ ಅಂತ ಹೇಳ್ತೀನಿ. ನೀವು ಭಾಳ ಟಾಸ್ಕ್ನ ಯೂಸ್ ಮಾಡ್ತೀನಿ, ಹೆವಿ ಲೋಡ್ ಯೂಸ್ ಹಾಕ್ತೀನಿ ನಮ್ಮ ಸಿಸ್ಟಮ್ಗೆ ಅಂತ ಹೇಳಿದರೆ ವರ್ಕ್ ಭಾಳ ಇರುತ್ತೆ ಅಂತ ಹೇಳಿದರೆ 16GB ರ್ಯಾಮ್ ಸ್ಟಿಕ್ನ 2 ಹಾಕಿ ಅಂತ ಹೇಳ್ತೀನಿ. ಅಲ್ಲಿ ನಿಮ್ಮ ಮಾನಿಟರ್ ಯಾವ ಸೈಜ್ನದ್ದು ಇರುತ್ತೆ ಅನ್ನೋದು ಕೌಂಟ್ ಆಗುತ್ತೆ ಅಂತ ಹೇಳ್ತೀನಿ. ಅಂದರೆ ಮಾನಿಟರ್ ತುಂಬ ದೊಡ್ಡದು ಅಂದರೆ ಫುಲ್ HD ಸಪೋರ್ಟ್ ಮಾಡುತ್ತೆ, ಅಷ್ಟು ರೆಸಲ್ಯೂಷನ್ ಸೈಜ್ ಇರುತ್ತೆ ನಿಮ್ಮ ಮಾನಿಟರ್ ಅಂತ ಹೇಳಿದರೆ ಸ್ವಲ್ಪ ಜಾಸ್ತಿ ಇನ್ವೆಸ್ಟ್ ಮಾಡಿ ಅಂತ ಹೇಳ್ತೀನಿ. ಅಂದರೆ ಕ್ಲಾರಿಟಿ ಕಮ್ಮಿ ಆಗುತ್ತೆ. ನಿಮ್ಮ
ನಿಮ್ಮ ಮಾನಿಟರ್ ಸಣ್ಣದಾಗಿದೆ, ಸೈಜು ತುಂಬ 720 p ರೆಸೊಲ್ಯೂಷನನ್ನು ಒಳಗೊಂಡಿರುತ್ತೆ ಅಂತ ಹೇಳಿದರೆ ಬಜೆಟ್ ಓಕೆ ಅಂತ ಹೇಳ್ತೀನಿ ನಾನು. ಅದರಲ್ಲಿ ಗೇಮ್ನ ತುಂಬ ಎಂಜಾಯ್ ಮಾಡ್ಬೋದು, ಕ್ಲಿಯಾರಿಟಿ ಆಗಿರುತ್ತೆ, ಲ್ಯಾಗ್ ಕಾಣೋದಿಲ್ಲ. ನೀವು ತುಂಬ ದೊಡ್ಡ ಮಾನಿಟರ್ ಇಟ್ಕೊಂಡು ಸಿಸ್ಟಮ್ನ ಕಡಿಮೆ ಬಜೆಟ್ನಲ್ಲಿ ಬಿಲ್ಡ್ ಮಾಡಿದರೆ ಸ್ವಲ್ಪ ನಿಮಗೆ ಕ್ಲಾರಿಟಿ ಕಮ್ಮಿ ಅಂತ ಹೇಳ್ತೀನಿ, ಎಂಜಾಯ್ ಮಾಡೋಕ್ಕಾಗಲ್ಲ, ಅಷ್ಟೊಂದು ಕ್ಲಿಯಾರಿಟಿಯಾಗಿ ಇರಲ್ಲ ಅಂತ ಹೇಳ್ತೀನಿ. ಅಲ್ಲಿ PC ಬಿಲ್ಡ್ ಮಾಡೋದಕ್ಕೆ ಇಂಪಾರ್ಟೆಂಟ್ ಅಂದರೆ ಕ್ಯಾಬಿನೆಟ್ ಅಂತ ಹೇಳ್ಬೋದು. ಕ್ಯಾಬಿನೆಟ್ ನಿಮಗೆ ಇಲ್ಲಿ ನೀವು ನೋಡಿ ಆಯ್ಕೆ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಕ್ಯಾಬಿನೆಟ್ ಏನಾದರೂ ಪರವಾಗಿಲ್ಲ, ಒಂದು ಲೆವೆಲ್ಗೆ ಸಾಕು, ನನಗದೆ ಅಷ್ಟೇ ಸಾಕು ಅಂತ ಅನ್ನೋ ಲೆವೆಲ್ಗೆ ಏನಾದರೂ ಇದ್ದರೆ, ನಿಮ್ಮ ಫ್ಯೂಚರ್ ಏನಾದರೂ ತುಂಬ ಬ್ರೈಟ್ ಆಗಿದ್ದರೆ, ಅಥವಾ ಇಲ್ಲ ನಾನು ಬೇಡ ಬೇರೆ ತಗೊತೀನಿ ಅಂತ ಹೇಳಿದರೆ, ಈಗ RGB ಲೈಟ್ಸ್ಗಳು ಬರ್ತವೆ, RGB ಫ್ಯಾನ್ಸ್ಗಳು ಬರ್ತವೆ, RGB ಪ್ರತಿಯೊಂದು ಸುತ್ತಮುತ್ತ ಸರೌಂಡ್ ನಿಮಗೆ ಕ್ಯಾಬಿನೆಟ್ ಸುತ್ತಲೂ RGB ಲೈಟ್ಸ್ ಹಬ್ಬ ಆದಂಗೆ ಆಗುತ್ತೆ. ಆ ರೀತಿಯಾಗಿ ನೀವೇನಾದರೂ ಸಿಸ್ಟಮ್ನ ಆನ್ ಮಾಡಿದರೆ ನೀವು ಫ್ಯಾನ್ಗಳು, ರೌಂಡು ಲೈಟ್ಸ್ಗಳು, RGB ಲೈಟ್ಸ್ಗಳು ತುಂಬ ಸೂಪರಾಗಿ ಕಾಣುವಂಥ ಒಳ್ಳೊಳ್ಳೆ ಕ್ಯಾಬಿನೆಟ್ಗಳು ಬರ್ತವೆ. ಆ ರೀತಿಯಾಗಿ ಇಷ್ಟಪಡೋರಾಗಿದ್ದು ಯಂಗ್ ಜನ್ರೇಷನ್ ಭಾಳ ಇಷ್ಟಪಡ್ತಾರೆ ಅಂತ ಹೇಳ್ಬೋದು. ಆ ರೀತಿ ಕ್ಯಾಬಿನೆಟ್ಗಳನ್ನು ಆಸೆ ಇರುತ್ತೆ. ಆ ರೀತಿಯಾಗಿದ್ದರೆ ಕ್ಯಾಬಿನೆಟ್ ಕೂಡ ಅಪ್ಗ್ರೇಡ್ ಮಾಡ್ಬೋದು ನೀವು ನಿಮ್ಮ ಓಲ್ಡ್ ಕ್ಯಾಬಿನೆಟ್ನ. ಇಲ್ಲಪ್ಪ ನಾವು ಅದೇ ಸಾಕು, ನನಗೆ ಅದೇ ಕರೆಕ್ಟಾಗಿದೆ ಅಂತ ಏನಾದರೂ ಐಡಿಯಾ ಇದ್ದರೆ ಅದಕ್ಕೆ ಪರವಾಗಿಲ್ಲ, ನೀವು ಯಾವುದೇ ರೀತಿ ತೊಂದರೆ ಕೊಡಲ್ಲ ಅದು ಓಲ್ಡ್ ಕ್ಯಾಬಿನೆಟು. ಅದಕ್ಕೆ ನೀವು ಇವಷ್ಟು ಕಾಂಪೊನೆಂಟ್ಸನ್ನು ಜೋಡಿಸ್ಬೋದು ಅಂತ ಹೇಳ್ತೀನಿ. ನಿಮಗೆ ಬಜೆಟ್ನಲ್ಲಿ ಒಂದು ಒಳ್ಳೆಯ ಕ್ಯಾಬಿನೆಟ್ನ ತಿಳಿಸ್ಕೊಡ್ತೇನೆ ನಾನಿಲ್ಲಿ. ಯಾವುದು ಅಂತ ಹೇಳಿದರೆ ಕೋರ್ಸಿಯರ್ ಕಂಪ್ನಿಯಿಂದ ಕೋರ್ಸಿಯರ್ ಕ್ಯಾಬಿನೆಟ್ ಇದು. 0.5 ಮಿಡ್ ರೇಂಜ್ ಟವರ್ ಗೇಮಿಂಗ್ ಕೇಸ್ ಅಂತ ಹೇಳಲಾಗುತ್ತೆ. ಅಮೆಜಾನ್ ಚಾಯ್ಸ್ ಕೂಡ ಇದೆ, ಒಳ್ಳೆ ರೇಟಿಂಗ್ ಕೂಡ ಇದೆ. ಇದು ಪ್ರೈಸ್ ನಿಮಗೆ ಸೈಜ್ ನೇಮ್ LED ಅಂತ ಹೇಳ್ತಾರೆ. ಹಾಗೆಯೇ ಪ್ರೈಸ್ ಬಗ್ಗೆ ಬಂದರೆ 3,300 ಅಂದರೆ 3,229 ಅಂದರೆ 3,230 ರೂಪಾಯಿ ಆಗುತ್ತೆ. ಇದು RGB ಲೈಟ್ ಕೂಡ ಇರುತ್ತೆ ಅಂತ ಹೇಳ್ತೀನಿ. ನಿಮಗೆ ಸೈಡ್ಗೆ ಟೆಂಪರ್ಡ್ ಗ್ಲಾಸ್ ಬರುತ್ತೆ. ಇದು ಬಜೆಟ್ನಲ್ಲಿ ಟೆಂಪರ್ಡ್ ಗ್ಲಾಸ್ ಒಳ್ಳೆ ಕ್ಯಾಬಿನೆಟ್ ಅಂತ ಹೇಳ್ಬೋದು. ಒಳಗಿನ ಮಿಷನ್ಗಳು, ಕಾಂಪೊನೆಂಟ್ಸ್ಗಳು ಎಲ್ಲವೂ ಕಾಣುವಂಥದ್ದು. ಟ್ರಾನ್ಸ್ಪರೇಬಲ್ ಅಂತಾರಲ್ಲ, ಟ್ರಾನ್ಸ್ಪರೆಂಟ್, ಆ ರೀತಿಯಾಗಿ ಸೈಡ್ಗೆ ನಿಮಗೆ ಟ್ರಾನ್ಸ್ಪರೆಂಟ್ ಗ್ಲಾಸ್ ಕೂಡ ಸಿಗುತ್ತೆ. ಟೆಂಪರ್ಡ್ ಗ್ಲಾಸ್ ಅಂತ ಹೇಳಲಾಗುತ್ತೆ. ಮುಂದೆ RGB ಲೈಟ್ ಇರುವಂಥದ್ದು. ನಮ್ಮ PC ಬಿಲ್ಡ್ ಮಾಡೋದಕ್ಕೆ ಬಳಸುವಂಥ ಕಾಂಪೊನೆಂಟ್ಸ್ ಹಾರ್ಡ್ ಡಿಸ್ಕ್ ಅಂತ ಹೇಳ್ಬೋದು. ನೀವು ಯಾವುದೇ ಸೆಕೆಂಡ್ ಹ್ಯಾಂಡ್ನ ಕಾಂಪೊನೆಂಟ್ಸ್ ಬೈ ಮಾಡಿದರೂ ಕೂಡ ಹಾರ್ಡ್ ಡಿಸ್ಕ್ನ ಮಾತ್ರ ಬೈ ಮಾಡಬೇಡಿ ಅಂತ ಹೇಳ್ತೀನಿ. ಅದು ಅಲ್ಲದೆ ಲೈಫ್ ತುಂಬ ಕಮ್ಮಿ ಅಂತ ಹೇಳ್ಬೋದು ಹಾರ್ಡ್ ಡಿಸ್ಕ್ಗೆ, ಉಳಿದ ಕಾಂಪೊನೆಂಟ್ಸ್ಗೆ ನೀವು ಕಂಪೇರ್ ಮಾಡಿಕೊಂಡ್ರೆ. ಅದಕ್ಕೋಸ್ಕರ ಹಾರ್ಡ್ ಡಿಸ್ಕ್ನ ಬೈ ಮಾಡೋದಕ್ಕೆ ಹೋಗಬೇಡಿ. ಅಂಥದ್ದು 1 TB ಬ್ಲೂ ವೆಸ್ಟರ್ನ್ ಡಿಜಿಟ್ ಅಂತ ಹೇಳ್ತಾರಲ್ಲ, ಫೇಮಸ್ ಕಂಪ್ನಿ ಅಂತ ಹೇಳ್ಬೋದು. ವೆಸ್ಟರ್ನ್ ಡಿಜಿಟ್ ಬ್ಲೂ ಹಾರ್ಡ್ ಡಿಸ್ಕ್ನ ಇದರಲ್ಲಿ ಬಳಸ್ತಿರುವಂಥದ್ದು. ಇದರ ಪ್ರೈಸ್ ನಿಮಗೆ 3,599 ಅಂದರೆ 3,600 ರೂಪಾಯಿ ಇದರ ಬೆಲೆ ನಿಮಗೆ ಆಗುವಂಥದ್ದು. ಬ್ಲೂ ಅಂತ ಹೇಳೋದ್ರಿಂದ ಒಂದೊಂದು ಕಲರ್ಗೂ ಒಂದೊಂದು ಅರ್ಥ ಇದೆ ಇಲ್ಲಿ. ಯಾವ ಪರ್ಪಸ್ಗೆ ನಾವು ಯಾವ ಕಲರ್ನ ಯೂಸ್ ಮಾಡಬೇಕು ಅನ್ನೋದ್ರ ಬಗ್ಗೆ ಒಂದು ವಿಡಿಯೋ ಮಾಡ್ತೀನಿ. ಇವೆಲ್ಲವೂ ಕೂಡ ವೆರಿ ಇಂಪಾರ್ಟೆಂಟ್. ಇವಿಷ್ಟು ಸಾಕು ಅಂತ ಹೇಳ್ತೀನಿ. SSD ಕಾರ್ಡ್ ಯೂಸ್ ಮಾಡ್ಬೋದು. ಕಿಂಗ್ಸ್ಟಾನ್ ಕಂಪ್ನಿ ಅಂತ ಒಳ್ಳೆ ಬ್ರ್ಯಾಂಡ್ ಇದೆ, ಅದನ್ನು ಕೂಡ ಯೂಸ್ ಮಾಡ್ಬೋದು ನೀವು. ಕಿಂಗ್ಸ್ಟಾನ್ SSD ಕಾರ್ಡ್ 120 GB 240 GB ನಿಮಗೆ ಮೆಮೊರಿ ಸಿಗುತ್ತೆ. ಇದರಿಂದ ನಿಮ್ಮ ವರ್ಕ್ ಕೂಡ ಫಾಸ್ಟ್ ಆಗುತ್ತೆ, ಇಲ್ಲ ಅಂತ ಹೇಳಲ್ಲ. ನಾವು ಬಜೆಟ್ PC ಬಿಲ್ಡ್ ಮಾಡೋದ್ರಿಂದ ಅದರದ್ದೇನು ಅವಶ್ಯಕತೆ ಇಲ್ಲ ಅಂತ ನನಗನ್ನಿಸ್ತು. ನೀವು ಫ್ಯೂಚರಲ್ಲಿ ಅಪ್ಗ್ರೇಡ್ ಮಾಡೋದಿದ್ರೆ ಮಾಡ್ಬೋದು. ಬಜೆಟ್ PC ಬಿಲ್ಡ್ ಮಾಡೋದ್ರಿಂದ ಇಷ್ಟು ಸಾಕು ಅಂತ ಹೇಳ್ತೀನಿ. ಇವೆಷ್ಟು ಕೂಡ ಸುಮಾರು ಹತ್ತತ್ರ ನಿಮಗೆ 40,000 45,000ವರೆಗೂ ಆಗುತ್ತೆ. ಇದು ಪ್ರೈಸ್ನ ಅಕ್ಯುರೇಟಾಗಿ ಇಲ್ಲಿ ಕೌಂಟ್ ಮಾಡೋಕ್ಕಾಗ್ತಿಲ್ಲ. ಓಲ್ಡ್ ಪ್ರೈಸ್ನ ಕನ್ಸಿಡರ್ ಮಾಡಿ ಲೆಕ್ಕ ಮಾಡ್ತಿರುವಂಥದ್ದು. ಅದರೊಳಗೇನೆ ಆಗ್ಬೋದು, ಸ್ವಲ್ಪ ಜಾಸ್ತಿನೇ ಆಗ್ಬೋದು. ಇದು ಮಾತ್ರ ಇವಿಷ್ಟು ಮಸ್ಟ್ ಆ್ಯಂಡ್ ಶುಡ್ ಬೇಕೇ ಬೇಕು ಅಂತ ಹೇಳ್ತೀನಿ. ಯಾಕಂತ ಹೇಳಿದರೆ ಪ್ರೆಸೆಂಟ್ ನೀವು ಈಗ ಫ್ಯೂಚರ್ನ ತೆಗೆದುಕೊಂಡ್ರೆ ಇವಿಷ್ಟು ಗುಡ್ ಫೀಚರ್ ಇವಿಷ್ಟು ಬೇಕೇ ಬೇಕು ಈಗ ಅಂತ ನನಗನ್ಸುತ್ತೆ. ಆದ್ದರಿಂದ ಇವಿಷ್ಟು ಈ ಬ್ರ್ಯಾಂಡ್ಗಳನ್ನು, ಕಂಪೋನೆಂಟ್ಸ್ಗಳನ್ನು ಆಯ್ಕೆ ಮಾಡಿಕೊಂಡೆ ನಾನು. ಇದೇ ರೀತಿಯಾಗಿ ನೀವು ಸಪೋರ್ಟ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಇಷ್ಟ ಆದರೆ ಚಾನಲ್ಗೆ ನೀವೇನಾದರೂ ಹೊಸಬರಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇಷ್ಟ ಆದರೆ ಈ ವಿಚಾರದಲ್ಲಿ ನಿಮಗೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತೀನಿ. ಥ್ಯಾಂಕ್ ಯು ಫಾರ್ ವಾಚಿಂಗ್. ಜೈ ಹಿಂದ್, ಒಂದೇ ಮಾತ್ರ.